ಯಾಕಪ್ಪ ರಮಯ್ಯ? ಓ ನಮಸ್ಕಾರ ಕೃಷ್ಣಪ್ಪ. ನಮಸ್ಕಾರ. ಏನು ಚಳಿ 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 ಅಂತ ಇದೆಯಾ? ಏನು ಹುಷಾರಿಲ್ವಾ? ಮೈ ಕೈ ನೋವಲ್ಲ, ನೋವು ಜ್ವರ. ಹೊಲ್ದ ಕಡೆನೂ ಹೋಗಕ್ ಆಗಿಲ್ಲ, ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ. ಅಲ್ಲ ಹಿಂಗಾದ್ರೆ ಹಿಂಗೆ ಮಾಡಿ. ಅಲ್ಲ ನಿನ್ನ ಆರೋಗ್ಯ ನೀನ್ ನೋಡ್ಕೋಬೇಕಲ್ವಾ? ನೋಡು ನೀನು ಸರಿಯಾಗಿ ಎರಡ್ ಮೂರ್ ದಿನದ ಕೂಲಿ ಆಗಿಲ್ಲ ಅಂತೀಯ. ಹೀಗಾದ್ರೆ ನಿನ್ಗೆ ಊಟಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಿನ್ ಆರೋಗ್ಯ ಸ್ವಲ್ಪ ಸರಿಯಾಗಿ ನೋಡ್ಕೋ. ಹಾ ಹೌದಪ್ಪ, ಸರಿಯಾಗಿ ನೋಡ್ಕೋಬೇಕಲ್ವ ನೀನು. ಇಲ್ಲಿ ನಾನು ನಿಮ್ ಮನೆ ಮುಂದೆ ಬರ್ತಾ ಇದ್ದಂಗೆ ನೋಡಿದೆ, ಎಷ್ಟು ನೀರ್ ನಿಂತಿದೆ, ಸಿಕ್ಕಾಪಟ್ಟೆ ನೀರ್ ನಿಂತಿದೆ. ಅಲ್ಲ ಈ ತರ ಆದ್ರೆ ನೊಣಗಳು ಸೊಳ್ಳೆಗಳು ಆ ನರಸಪ್ಪನ ಮನೆ ಮುಂದೆ ಅಷ್ಟೇ, ಸಿಕ್ಕಾಪಟ್ಟೆ ಸೊಳ್ಳೆ ನೊಣ ಈ ತರ ಇದ್ರೆ ಇನ್ನು ಆರೋಗ್ಯ ಯಾವಾಗ ಸುಧಾರಿಸುತ್ತೆ ನಿನ್ಗೆ? ಅಕ್ಕಪಕ್ಕದವರೆಲ್ಲ ನಮ್ ಮನೆ ಮುಂದೆನೆ ಕಸ ಹಾಕ್ಬಿಡ್ತಾರೆ, ಎಲ್ಲ ನೀಟಾಗಿ ಇಟ್ಕೊಳ್ಳಲ್ಲ ಏನಿಲ್ಲ. ಅಲ್ಲ ನಿಮ್ ಮನೆಯವರು ಅಷ್ಟೇ ತಾನೇ ಮಾಡೋದು? ಅಲ್ಲ ನಾನು ಹೇಳಿ ಹೇಳಿ ಸಹಾಯಕ ಆಯ್ತು ಅವ್ರಿಗೆ. ಹಾ ಸ್ವಲ್ಪ ನಿಮ್ ಮನೆ ಸ್ವಚ್ಛವಾಗಿ ಇಟ್ಕೋಬೇಕು. ನೀನು ಅವ್ರಿಗೆ ಹೇಳ್ಬೇಕು ನಮ್ ಮನೆ ಮುಂದೆ ಹಾಕ್ಬೇಡಿ, ನಿಮ್ಮನೆ ಮುಂದೆ ನೀವು ಸ್ವಚ್ಛ ಇಟ್ಕೊಳ್ಳಿ, ನಮ್ ಮನೆ ಮುಂದೆ ಸ್ವಚ್ಛ ಇಟ್ಕೋತೀವಿ ನಾವು ಅಂತ ಅಲ್ವಾ? ಏ ಚಂದ್ರಿ ಸ್ವಲ್ಪ ಕುಡಿಯಕ್ ನೀರ್ ತಗೊಂಬರೆ. ಮಗಿ ಬೋರ್ವೆಲ್ ಅಂತ ಹೋಗೈತೆ, ನೀರ್ ತರಕ್ಕೆ ಅಂತ ಬಂದ್ಮೇಲೆ ಕೊಡ್ತೀನಿ. ಎಷ್ಟೊತ್ತೆ ಹೋಗೋದು? ಬೋರ್ವೆಲ್ ಅಷ್ಟು ದೂರ ಇದೆ ಅಲ್ವಾ ರಾಮಯ್ಯ? ಎಲ್ಲ ಕಳ್ಸ್ಬಿಡ್ತಾಳೆ ಇವಳು, ಅಲ್ಲಲ್ಲೇ ಹೋಗ್ಬಿಡ್ತಾರ ಮಕ್ಕಳಿಗೆ, ಓಡಾಡ್ತಾರಪ್ಪ ಇವರು. ಅಲ್ಲ ಆ ಬೋರ್ವೆಲ್ ಕಡೆನೂ ನಾನು ಹೋಗಿದ್ದೆ, ಏನು ನೀರ್ ಇರ್ಬೇಕಾದ್ರೆ ಸಿಕ್ಕಾಪಟ್ಟೆ ಪೋಲ್ ಮಾಡೋದು, ಸರಿಯಾಗಿ ಉಳಿಸ್ಕೊಂತ ಇಲ್ಲ ಬಳಸ್ಕೊಂತ ಇಲ್ಲ. ಆ ಕಡೆ ನೀರು ಹರಿದೋಗ್ತಾ ಇರತ್ತೆ, ಬಳಸ್ಕೊಡೋದಿಲ್ಲ. ಈ ತರ ಆದ್ರೆ ಹೆಂಗೆ? ನಾಳೆ ಮಳೆ ಬರದೇ ಇದ್ದಾಗ ನಿಮ್ಗೆ ಕಷ್ಟ ಆಗೋದಲ್ವಾ? ಹೌದು. ಆ ಕಡೆ ದೊಡ್ಡಮಾನೂರ್ ಕಡೆನು ಹೋಗಿದ್ದೆ ನಾನು, ಇಡೀ ಕೆರೆಯಲ್ಲಿ ಬರೀ ಮರಗಳೇ ಬೆಳ್ಕೊಂಡ್ಬಿಟ್ಟಿದೆ. ಹಾ ಈ ತರ ಆದ್ರೆ ನಿಮ್ಗೆ ಬೆಳಗ್ಗೆ ನೀರ್ ಯಾವಾಗ ಸಿಗುತ್ತೆ? ಎಲ್ಲ ಗಿಡಗಳೇ ನೀರು ಎಳ್ಕೊಂಡ್ಬಿಡುತ್ತಲ್ವಾ? ಅಲ್ಲ ರಾಮಯ್ಯ, ನಿಮ್ಮ ನಮ್ಮೂರ್ ಕಡೆನು ಈ ಸತಿ ಚೆನ್ನಾಗಿ ಮಳೆ ಬಂದಿದೆ ಅಂತಂತಾರೆ, ಆದ್ರೆ ಕೆರೆ ತುಂಬಲೇ ಇಲ್ವಲ್ಲ, ಯಾಕೆ? ಗೊತ್ತಿಲ್ಲ, ಅಲ್ಲೆಲ್ಲ ಕುಂಟೆ ಕಟ್ಟ ಮೇಲೆ ಎಲ್ಲ ಬೇರೆ ಊರವರೆಲ್ಲ ಅಡ್ಡ ಹಾಕೊಂಡಿರ್ಬೇಕು ಅನ್ಸುತ್ತೆ. ಅಲ್ಲ ನೀವ್ ಹಂಗಿಲ್ಲ, ಸರಿಯಾಗಿ ಮಳೆ ಬಂದಾಗ ಹೂಳೆತ್ತಿ ಮೊದ್ಲೇ ಬಿಸಿಲುಗಾಲ ಹೂಳೆತ್ತಿ ಸರಿಯಾಗಿ ನೀರ್ ಹೋಗೋ ತರ ಮಾಡ್ಕೋಬೇಕಲ್ವ ನಾವು? ರಾಮಯ್ಯ ನಿಮ್ ಮನೆ ಬಾವಿ ಬತ್ತೋಗಿ 5 ವರ್ಷ ಆಯ್ತಾ? ಎಷ್ಟ್ ವರ್ಷ ಆಯ್ತೋ ಗೆಪ್ತಿ ಇಲ್ಲ. ಅಲ್ಲ ಕೃಷ್ಣಪ್ಪ, ಸಿಟಿ ಬೆಂಗಳೂರ್ ಕಡೆ ಎಲ್ಲ ಬಾಟ್ಲಲ್ಲಿ ನೀರಲ್ಲಿ ಮಾರ್ತಾರಂತೆ ಅಲ್ವಾ? ಮತ್ತೆ ನೋಡಿ ಈ ತರ ನೀನು ಬೋರ್ವೆಲ್ ಇದ್ದಾಗ ನೀರಲ್ಲಿ ಪೋಲ್ ಮಾಡೋದು, ಮಳೆ ನೀರ್ ಬಂದಾಗ ಕೆರೆ ಹರಿಸದೇ ಇರೋದು, ಶೇಖರಣೆ ಮಾಡ್ಕೊಂಡೇ ಇರೋದು, ಈ ತರ ಮಾಡಿದ್ರೆ ನಮ್ಮ ಹಳ್ಳಿನೂ ನಾವು ಬಾಟ್ಲಲ್ಲಿ ದುಡ್ಡು ಕೊಟ್ಕೊಂಡ್ಬೇಕಾದ್ರೆ ಒಂದೊಂದು ಬಾಟ್ಲ್ 20 ರೂಪಾಯಿ 30 ರೂಪಾಯಿ ಮಾಡ್ತಾ ಇದ್ದಾರೆ. ಎಲ್ಲಪ್ಪ ತರೋದು ಅಷ್ಟೊಂದು ದುಡ್ಡು? ನಾವು ಕೂಲಿ ಮಾಡ್ಕೊಂಡು ತಿನ್ಕೊಂಡು ಆ ಬಾಟ್ಲ್ ಎಲ್ಲಿ ತಗೊಂಡ್ಬಂದು ಕುಡಿಯೋದು? ಹಾ ಅನ್ನಕ್ಕೆ ಕೂಲಿಗಿಲಿಗೆ ಏನು ಹೋಗ್ಬೇಡ್ರಿ, ನಂಗೂ ಕೂಲಿ ಇಲ್ಲ, ನಿಮ್ಮ ಅಮ್ಮನಿಗೂ ಕೂಲಿ ಇಲ್ಲ. ಹೋಗ್ ಕೂಲಿ ಗಿಲಿ ಕರೆದ್ರೆ ಹೋಗ್ ಕೂಲಿ ಮಾಡ್ಕೊಂಡ್ಬಂದು ಸ್ವಲ್ಪ ಪುಡ್ಕಾಸ್ ತಗೊಂಬನ್ರಿ ಇಬ್ರು. ರಾಮಯ್ಯ ಏನ್ ಮಾತಾಡ್ತಾ ಹೇಳ್ತೀಯ? ಇಂಥ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾ ಕೂಲಿಗೆ ಹೋಗ್ಬೇಕಾ? ತಪ್ಪು ಬಿಡು ನೀನ್ ಹೇಳೋದು. ನಾವಂತೂ ಶಾಲೆಗೆ ಹೋಗಕ್ಕೆ ಹೋಗ್ಲಿಲ್ಲ, ಮಗಿನಾರ ಆಸೆ ಪಟ್ಟೈತೆ ಶಾಲೆ ಕಳಿಸ್ರಿ, ಕೂಲಿ ಮಾಡಿ ಮಾಡಿ ಜೀವನ ಸಾಕಾಗೈತಿ, ಅದಾರು ಒಳ್ಳೆ ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ಮುಂದೆ ಬರ್ಲಿ, ಅದಕ್ಕೇನ್ ನಾವು ಖರ್ಚು ಮಾಡ್ಬೇಕಾ? ಏನ ಸಾಕು ಸುಮ್ನೆ, ಇನ್ ಎರಡು ವರ್ಷ ಬಿಟ್ರೆ ಮದುವೆ ಮಾಡಿ ಯಾವ್ದೋ ಒಂದು ಸಂಬಂಧ ಮಾಡಿ ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸೋಣ, ಅಲ್ಲರಿಗೂ ಕೂಲಿ ಮಾಡ್ಕೊಂಡು ಇರ್ಲಿ, ನಮ್ಗೆ ಪುಡಿಕಾಸ್ ತರ್ತಾರೆ ಸ್ವಲ್ಪ. ರಾಮಯ್ಯ ಈ ತರ ಎಲ್ಲ ಹೇಳ್ಬೇಡ ನೀನು, ಹೋಗ್ಲಿ ನಿನ್ ಮಗನ್ನಾದ್ರೂ ಶಾಲೆಗೆ ಕಳಿಸ್ತೀಯಾ ಇಲ್ವಾ? ಎಲ್ ಕೃಷ್ಣಪ್ಪ, 2 ವರ್ಷದಿಂದನೆ ಹೋಟ್ಲ್ ಕೆಲ್ಸಕ್ಕೆ ಹಾಕ್ಬಿಟ್ಟೆ, ಅವ್ನ್ಗ್ ಅಷ್ಟೋ ಇಷ್ಟೋ ಪುಡಿಕಾಸ್ ಕೊಡ್ತಾರೆ, ಅವನಿಗೂ ಅಲ್ಲಿ ಬಿಟ್ಟು ಊಟ ನಡೆಯುತ್ತೆ, ನಮಗೂ ಸ್ವಲ್ಪ ಆ ಪುಡಿಕಾಸಿಂದ ಊಟ ನಡೀತಾ ಇದೆ ಅಷ್ಟೇ. ನಿನ್ ಮಕ್ಳು ಇಬ್ರು ಓದ್ತಿಲ್ಲ ಅಂದ್ರೆ ನೀನ್ ಉದ್ದಾರ ಆದಂಗೆ, ನೀನ್ ಮಾಡ್ತಾರ ಭಾರಿ ತಪ್ಪು ಬಿಡು. ಶಾಲೆ ಕಲ್ಸಿ ಏನ್ ಉದ್ದಾರ ಆಗ್ಬೇಕು ಹೇಳಿ? ಅಲ್ಲ ಈಗ ನೋಡು, ನಾನು ಎಷ್ಟೋ ಅಷ್ಟೋ ಓದಿದೀನಿ, ನಿಮ್ ಮಕ್ಳು ಚೆನ್ನಾಗಿ ಓದಿದ್ರೆ ನಾಳೆ ಬ್ಯಾಂಕಲ್ಲೋ ಸರ್ಕಾರಿ ಆಫೀಸ್ನಲ್ಲೋ ಕೆಲಸ ಸಿಗುತ್ತೆ. ಅಲ್ಲಿ ನೋಡು ಪಕ್ಕದ ಮನೆ ತಿಪ್ಪಯ್ಯ, ನಿನ್ ತರನೇ ಓದ್ದಿರಾ, ಜಮೀನೆಲ್ಲ ಕಳ್ಕೊಂಡಿಲ್ವಾ ಮೋಸ ಹೋಗಿ? ಈ ತರ ನಿಮ್ ಮಕ್ಳು ಮೋಸ ಹೋಗ್ಬಾರ್ದಲ್ವಾ? ಹಾ ಮತ್ತೆ ಇನ್ನೇನ್ ಮತ್ತೆ ಖಾಲಿ ಪೇಪರ್ಗೂ ಸೈನ್ ಹಾಕ್ಸ್ಕೊತಾರೆ ಎಲ್ಲ ಮಾಡ್ತಾರೆ.
ನಿನಗೇನ್ ಗೊತ್ತಾಗುತ್ತೆ? ಮೊನ್ನೆ ಬಂದು ನಮ್ಮ ಮನೆ ಮುಂದೆ ಹೇಳ್ತಾ ಇದ್ದ, ನಾನು ಕಿವಿಗ್ ಬಿತ್ತ ಅಷ್ಟೇ, ನಂಗೇನ್ ಕರೆಕ್ಟ್ ಆಗಿ ಗೊತ್ತಿಲ್ಲ ಅಷ್ಟೇ ಅಲ್ವಾ. ಈ ತರ ಎಲ್ಲ ಆಗ್ಬಾರ್ದಲ್ವಾ ನಿಮ್ ಮನೆವರ್ಗು? ನಾನ್ ನೋಡು ಅಷ್ಟೋ ಅಷ್ಟೋ ಓದಿ ಎಸ್ ಎಲ್ ಸಿ ಮಾಡ್ಕೊಂಡಿದ್ದಕ್ಕೆ ಪೋಸ್ಟ್ಪೋನ್ ಕೆಲಸ ಆದ್ರೂ ಸಿಕ್ಕಿದೆ ಅಲ್ಲ ರಾಮಯ್ಯ. ಪಟ್ಟಣದಾಗೆ 1,000 ರೂಪಾಯಿ ಖರ್ಚು ಮಾಡಿ ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ನಿನ್ನಂತ ಕೂಲಿಯವ್ರು ಕೂಡ ತಾವು ಕೂಲಿ ಮಾಡ್ತಾರೆ ಹೊರತು ಮಕ್ಕಳನ್ನ ಯಾವತ್ತೂ ಕೂಲಿ ಕಳಿಸಲ್ಲ. ತಮ್ಮ ಮಕ್ಕಳು ಸರಿ ಅಷ್ಟೇ ಅಲ್ಲ, ತಮ್ಮ ಮಕ್ಕಳು ಸರಿಯಾಗಿ ಶಾಲೆಗೆ ಹೋಗ್ತಾ ಇದಾರಾ ಇಲ್ವಾ ಅಂತ ನಿಗಾ ಕೂಡ ಇಡ್ತಾರೆ. ನೀವನ್ನು ಹೇಳಿ ಕೃಷ್ಣಪ್ಪ, ನಾನಂತೂ ಹೇಳಿದ್ರೆ ಕಿವಿಗೆ ಹಾಕೊಳ್ಳಲ್ಲ. ನೀ ಸರಿಯಾಗಿ ಹೇಳಿದ್ರೆ ಚಂದ್ರಮ್ಮ, ಅಷ್ಟೇ ಅಲ್ಲ ನಾವೇನೋ ಕಷ್ಟ ಪಡ್ಬೋದು, ದೊಡ್ಡವರು ನಮ್ಮ ಮಕ್ಕಳಾದ್ರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಲ್ವಾ? ಒಸಿ ಹೇಳಪ್ಪ. ಹೌದು ಅಲ್ಲ ನೋಡಿ, ಮೇಷ್ಟ್ರೆ ಬಂದ್ರು, ಬನ್ನಿ ಮೇಷ್ಟ್ರೆ ಕೂತ್ಕೊಳ್ಳಿ. ಹುಷಾರಿಲ್ಲ, 4-5 ದಿನದಿಂದ ಮೈ ಕೈ ನೋವೆಲ್ಲ ನೋವು. ಏನ್ ಸಮಾಚಾರ? ಮೈ ಆರೋಗ್ಯ ಸರಿಯಾಗಿ ನೋಡ್ಕೊಳ್ತಾ ಇದ್ರೆ ಜೀವನ ಹೆಂಗೆ? ಕೂಲಿ ಇಲ್ಲ, ಏನ್ ಮಾಡೋದು? ಅದೇ ಇವ್ರ ಮಕ್ಕಳನ್ನ ಕೂಲಿ ಕಳಿಸ್ತೀನಿ ಅಂತ ಕೂತಿದ್ದಾನೆ, ನಾನ್ ಬೇಡ ಅಂತ ಹೇಳ್ತಿದ್ದೀನಿ. ಎಷ್ಟ್ ಸರಿ ಹೇಳುದು ರಾಮಯ್ಯ, ನಾನು ಈ ಕಡೆ ಬಂದಾಗೆಲ್ಲ ನಿನ್ಗೆ ಹೇಳಿದ್ದೀನಿ ಮಕ್ಕಳನ್ನ ಶಾಲೆ ಬಿಡಿಸ್ಬೇಡ, ಶಾಲೆ ಕಳಿಸ್ಬೇಕು, ಅದರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಮಕ್ಕಳು ದೊಡ್ಡವರಾದ್ರೆ ಅವ್ರಿಗೆ ದುಡಿಯೋದಕ್ಕೆ ಹಲವಾರು ಅವಕಾಶಗಳು ಸಿಗತ್ತೆ. ಈ ತರ ನೀನ್ ಕೂಲಿ ಮಾಡ್ತಾರೆ, ನಿನ್ ಮಕ್ಕಳ ಜೀವನ ಹಾಳು ಮಾಡ್ಬೇಕು ಅಂತ ಇದೇನು? ಮಕ್ಕಳಿಗೆ ಅನುಕೂಲ ಆಗ್ಲಿ, ವಿದ್ಯಾಭ್ಯಾಸ ಕೊಡ್ಸೋದಕ್ಕೆ ಅಂತ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡಿದೆ. ಅಕ್ಷರ ಕಲ್ಸೋದಕ್ಕೆ ಅಂತೇಳಿ 14 ವರ್ಷದ ಮಕ್ಕಳ ತನಕ, 14 ವರ್ಷದ ವಯಸ್ಸಿನ ತನಕ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಸೈಕಲ್ ಕೊಡ್ತಾರೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ಕಲ್ಸೋದಲ್ವಾ? ಅದೆಲ್ಲ ಬಿಟ್ಟಿನಾ? ಹೌದು, ಸಂಪೂರ್ಣವಾಗಿ ಉಚಿತ. ಅದು ಸರಿಯಾಗಿ ಕೇಳಿಸ್ಕೊ ರಾಮಯ್ಯ, ಬಿಟ್ಟಿ ಅಂತ ನೋಡು. ಅಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ಸೈಕಲ್ ಕೂಡ ಕೊಡ್ತಾರಂತೆ. ನಮಗೂ ಸ್ವಲ್ಪ ಉಪಯೋಗ ಆಗುತ್ತೆ ಅಷ್ಟೇ ಕೊಟ್ರೆ. ಮಕ್ಕಳಿಗೆ ಮಧ್ಯಾಹ್ನ ಬಿಸಿ ಊಟದ ಕಾರ್ಯಕ್ರಮ ಕೂಡ ಇದೆ ಸರ್ಕಾರದಿಂದ. ಇದ್ರ ಜೊತೆಗೆ ಹಲವಾರು ಬೇರೆ ಕಾರ್ಯಕ್ರಮಗಳಿದೆ. ಚಿನ್ನರ ಅಂಗಳ ಅಂತ ಹೇಳಿ ಬೇಸಿಗೆ ರಜಾ ಸಮಯದಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ. ಕೈ ಕಾಲು ಸರಿ ಇಲ್ದಿರೋಂಥ ಮಕ್ಕಳಿಗೆ ಮನೆಗೆ ಬಂದು ಪಾಠ ಹೇಳ್ಕೊಡ್ತಾರೆ. ಇದೆಲ್ಲ ಸಾಲದು ಅಂತ ಹೇಳಿ ನಮ್ಮ COCBನವರು, LIC ನವರು, ನಮ್ಮ ಗ್ರಾಮದ ಬೇರೆ ಬೇರೆ ಹಿರಿಯರು ಇವರೆಲ್ಲ ನಮಗೆ ಬೇಕಾದಷ್ಟು ಬೇರೆ ಬೇರೆ ರೀತಿ ಸಹಾಯ ಮಾಡ್ತಾ ಇದ್ದಾರೆ. ಯಾತಕ್ಕೆ ನಮ್ಮ ಸ್ಕೂಲ್ಗೆ ಬೆಂಚ್ಗಳನ್ನು ಕೊಟ್ಟಿದ್ದಾರೆ, ಈಗ ಕುಕ್ಕರ್ ಕೊಟ್ಟಿದ್ದಾರೆ, ಮಕ್ಕಳನ್ನ ಉತ್ತೇಜನ ಮಾಡಲಿಕ್ಕೆ ಪ್ರತಿಭಾ ಪುರಸ್ಕಾರ ಅಂತ ಮಾಡಿದ್ದಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಮಾಡಿದಾಗ ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳನ್ನ ಒಳ್ಳೆ ಓದೋದಲ್ವೇ? ನೀವು ಮಾಡ್ತಾ ಇರೋದು ತಪ್ಪು, ನಾಳೆಯಿಂದಲೇ ಶಾಲೆಗೆ ಕಳಿಸು ಮಕ್ಕಳನ್ನ. ನಾನು ಹೈಸ್ಕೂಲ್ ಮಕ್ಕಳನ್ನ ಕೂಲಿ ಕೇಳಿದ್ರೆ ನಮಗೂ ಸ್ವಲ್ಪ ಪುಡ್ಕಾ ಸಿಗುತ್ತೆ ಅನ್ಕೊಂಡಿದ್ವಿ. ಅದಷ್ಟೇ ಅಲ್ಲ ರಾಮಯ್ಯ, ಮಕ್ಕಳನ್ನ ಚಿಕ್ಕ ಮಕ್ಕಳನ್ನ ಕೆಲ್ಸಕ್ಕೆ ಹಾಕೋದು ಕಾನೂನು ರೀತಿಯಲ್ಲಿ ಕೂಡ ಅಪರಾಧ, ಅದು ಕೂಡ ಮಾಡಬಾರ್ದು. ಮಕ್ಕಳನ್ನ ಬಿಡಿಸಿ, ಕೆಲಸ ಬಿಡಿಸಿ, ಹೋಟ್ಲಿಂದ ನಿನ್ ಮಗನ ಬಿಡಿಸಿ, ಫಸ್ಟು ಶಾಲೆಗೆ ಕಳಿಸು ಅವನ್ನ. ಮಗಳನ್ನು ಕೂಡ ಶಾಲೆಗೆ ಕಳಿಸು ನಾಳೆಯಿಂದಲೇ. ನೀವಿಬ್ರು ಸೇರಿ ನಂಗೆ ಕಣ್ಣು ತರಿಸಿದ್ರಿ, ನಾಳೆಯಿಂದನೇ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀನಿ. ಹಾಗೂ ಅಲ್ಲದೆ ನಮ್ಮ ಅಕ್ಕಪಕ್ಕ ಹಳ್ಳಿನಲ್ಲೂ ನಮ್ಮ ಹಳ್ಳಿನಲ್ಲೂ ಇರೋ ಮಕ್ಕಳನ್ನೆಲ್ಲ ಶಾಲೆಗೆ ಹೋಗಿ ಅಂದ್ಬಿಟ್ಟು ಹೇಳ್ತೀನಿ ಬಿಡಿ ಮೇಷ್ಟ್ರೆ. ಅಷ್ಟೇ ಅಲ್ಲ ರಾಮಯ್ಯ, ನೀನು ಅವಾಗವಾಗ ಶಾಲೆಗೆ ಹೋಗಿ ಏನಾದ್ರು ಎಂತ ತೊಂದರೆಗಳಿದೆಯಾ, ಕುಂದುಕೊರತೆಗಳಿದೆಯಾ ಅಂತಲೂ ವಿಚಾರಿಸ್ಕೊಬೇಕು. ನಮ್ಮಲ್ಲಿ LIC ನವರು ಸರ್ಕಾರದವರು ಇಷ್ಟೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾಗ, ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾಗ ನಮ್ಮ ಶಾಲೆ ನಮ್ಮೂರು ಮಾದರಿ ಆಗ್ಬೇಕಲ್ವಾ? ಬುತ್ತರಾಜನಹಳ್ಳಿ, ತಿಪ್ಪಾಪುರ ಇಂತ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ನಮ್ಮ ಅಡವಿ ನಾಗೇನಹಳ್ಳಿ ಅವ್ರು ಏನ್ ಕಡಿಮೆ ಅಂತ ಹೇಳ್ಬೇಕು ಅಲ್ವಾ? ನಾ ಹೋಗ್ಲಿ, ನಾಳೆಯಿಂದ ಆದ್ರೂ ನಿನ್ ಮಕ್ಕಳನ್ನ ಶಾಲೆ ಸೇರಿಸ್ತೇವೆ ಅಲ್ವಾ? ಸೇರಿಸ್ತೀನಿ ಕೃಷ್ಣಪ್ಪ. ಕೃಷ್ಣಪ್ಪ ಸ್ವಲ್ಪ ಹಾಲ್ ತಗೊಂಬರೇ.